press the bell icon on the YouTube app and never miss another update. शुभ दिन बच्चों, पीछे क्लास में हम मात्राएं और मात्राओं की सहायता से बारहकड़ी कैसे लिखते हैं और कुछ शब्द के बारे में बताए थे। आज हम क्या करेंगे, गिनती सीखेंगे। यानी गिनती सीखने से पहले आप यहाँ जाने यानी हलंत यानी किसी अक्षर के नीचे हम क्या करते हैं, इस प्रकार के चिन्ह डालते हैं, ये होता है हलंत। हलंत का मात्रा आपने ई की मात्रा ऊ की मात्रा सीखे ना, जैसे ही ये होता है हलंत का मात्रा। ये हलंत का मात्रा किसी अक्षर के नीचे डाले तो, उदाहरण के लिए हम मैं यहाँ लिख रही हूँ चद्दर है ना, 58 58 28 जैसे ही टिड्डी 30, इस प्रकार हम क्या करते हैं अक्षर के नीचे इस प्रकार क्या करते हैं चिन्ह डालते हैं, यह होता है हलंत। इसे हम हिंदी में हलंत बोलते हैं, अंदर यावदे ಒಂದು ಅಕ್ಷರದ ಕೆಳಗಡೆ ಈ ತರ ಚಿಹ್ನೆ ಹಾಕಿದ್ರೆ ನಾವು ಅದನ್ನ ಹಲಂತ ಅಂತ ಹೇಳ್ತೀವಿ, ಅಂದ್ರೆ ಇದು ಇದರ ಒತ್ತಕ್ಷರ ಅಂತ, ಚದ್ದರ್ ಅಂತ ನಾವು ಇದನ್ನ ಪ್ರೊನೌನ್ಸಿಯೇಷನ್ ಮಾಡ್ತೀವಿ, ಓದುವಾಗ ಚದ್ದರ್ ಅಂತ ಹೇಳ್ತೀವಿ। ಈ ತರ ಏನಾದರೂ ಸಿಂಬಲ್ ಹಾಕಿದ್ರೆ ಯಾನಿ ಎಸಿ ಮಾತ್ರಕ್ಕೂ ಹಮ್ ಬೋಲ್ತೆ ಹೇ ಹಲಂತ। ಇಸ್ ಪ್ರಕಾರ ಅಕ್ಷರಕ್ಕೆ ನೀಚೆ ಏ ಚಿಹ್ನ ಆಯತೋ ಕ್ಯಾವೋ ಹಲಂತ, ಉಸೆ ಹಮ್ ಹಲಂತ್ ಕಿ ಮಾತ್ರ ಬೋಲ್ತೆ। इस प्रकार यानी इस प्रकार चिन्ह डाले से या क्या होता है, आधे अक्षर होता है, आधे अक्षर अंदर अर्ध अक्षर, ई तरह सिंबल इतने अब अदर अर्ध अक्षर अरे ना ओत्तागि नावेनमती ओत्ताक्षर आगे अद्नमती बड़स्ती हे नहीं कन्नडदल्लि ओत्ताक्षर नोड़तीलवा काकावत्तु चाचावत्तु मामावत्तु नावत्तु तावत्तु आर ओत्ताक्षर नोड़तीलवा ना हिंदी कूड़ा ओके आदे अक्षर अंत हेल्ती अंदर अदर अदे सेम अक्षर अदे बरतकू इस तरह क्या हीगे काकावत्तु अंत बरती अल्वा अद ना अर्धाक्षर बरती कन्नडदल्ली आगे बरियवागा ना इन हिंदी आदे अक्षर अंत हेल्ती और समित अक्षर के बारे में आपको जानते हो यानी दो व्यंजन के मेल से सम्मिताक्षर बनते हैं, व्यंजन अक्षर सेरकोद्रेन सम्मिताक्षर आगते द्वितक्षर हेगप अंतर्रे एक व्यंजन के साथ वही व्यंजन आए तो उसे हम द्वितक्षर कहते हैं। एक व्यंजन के साथ वही व्यंजन वो व्यंजन अक्षर जो अदे व्यंजन अक्षर बंद अदे नावेनती द्वितक्षर अंत हेल्ती इले नोड़ी दागे दावत इगे टावत डे डावत अदे व्यंजन के अदे व्यंजन ओत्ताक्षर बरतक ना द्वितक्षर अंत हेल्ती इनू कूड़ा निम्हे तेजी याके अंतर्रे गिंती ना बरियवा 25 बरती अल्वा 28 बरती 58 बरती अदे सेम ओत्ताक्षर बरतवलो इमें तिलदी इमें सप्रेटी वो लेसन लेसन ना अदान सविस्तर तक जस्ट नहींबल ऐन ಏನಂತ ಹೇಳ್ತೀವಿ ಅಂದ್ರೆ ಇದನ್ನ ದ್ವಿತ್ತಕ್ಷರ ಅಂತ ಹೇಳ್ತೀವಿ। ಆ ಒಂದು ವ್ಯಂಜನಾಕ್ಷರಕ್ಕೆ ಅದೇ ಒತ್ತಕ್ಷರ ಸೇಮ್ ಅಕ್ಷರ ಒತ್ತಾಗಿ ಬಂದ್ರೆ ಅದಕ್ಕೆ ನಾವು ಹಿಂದಿಯಲ್ಲಿ ದ್ವಿತ್ತಕ್ಷರ ಅಂತ ಹೇಳ್ತೀವಿ। ಅರ್ಥೈತೆ ಮಕ್ಕಳೇ? ಆಜ್ ಹಮ್ ಜಾನೆಂಗೆ ಗಿಂತಿ ಕೆ ಬಾರೆ ಮೇ। ಆಪ್ ತೋ ಗಿಂತಿ ಸೀಖೆ ಹೋ ಹೈ ನಾ, ಪಹಲೆ ಕ್ಲಾಸ್ ಮೇ ಯಾನಿ ಫಸ್ಟ್ ಸ್ಟ್ಯಾಂಡ್ ಮೇ 1 ಸೇ 10 ತಕ್ ಆಪ್ನೆ ಗಿಂತಿ ಸೀಖೆ ಹೋ, ದೂಸರಿ ಕ್ಲಾಸ್ ಮೇ ಯಾನಿ ಸೆಕೆಂಡ್ ಸ್ಟ್ಯಾಂಡ್ ಮೇ 1 ಸೇ 20 तक सीखे रहते हो, जैसे ही तीसरी क्लास में ऐनी थर्ड इंद फोर्थ के बंदरतक मकलू 30 वर्गू कल्तिरती 40 तनकू नहीं कल्तिरती 30-40 वर्गू नहीं कल्ती फिफ्थ के फोर्थ फिफ्थ के बंदरतक मकलू 40 तक अरे 40 वर्गू नहीं गिंती कल्तिरती आया क्लास के नहीं बे 100 वर्गू कलीबू एला मकलू वे एबिलिटीलो आया क्लास के एस्ट बेगो अस्टन नावेनमती कल्ता हे नहीं थर्ड के बंदरतक मकलू
20 वर्गू कलती अंदर 20 वर्गू कलती। जैसे ही तीसरी क्लास से चारवीं कक्षा के आने आए हुए बच्चे 40 तक अपने गिनती सीखे रहते हो। जैसे ही पाँचवीं कक्षा को आए हुए बच्चे क्या करते हैं 40 तक, है ना, चारवीं कक्षा को आए हुए बच्चे 30 तक गिनती सीखे रहते हो। जैसे ही पाँचवीं कक्षा को आए हुए बच्चे 40 तक गिनती सीखे रहते हो। अब हम क्या करेंगे इसके बारे में थोड़ा सा जानकारी देंगे। गिनती फस्ट नहीं हेगे नहीं काउंटिंग कलितिरलो 1 to 10 वर्गू हेगे कन्नडदल्ली अंकिगळन्नु कलितिरल्व कन्नडदल्ली नंबरन बरेयोदु ये रीति कलितिरो हागेने हिंदीनल्ली कूड 1 to 10 वर्गू 1 से 10 तक आप अंक लिखने का सीखे तो बहुत ही आसानी होता है। सिर्फ हम नंबर लिखे तो है ना बरी नंबर अस्टे बर्दवी अंदरे सिर्फ अंदरे बरे नंबर अस्टे बर्दवी अंदरे अदेनंत अन्सकोळुत्ते अंक अंत अन्सकोळुत्ते, है ना। सिर्फ हम अंक नंबर लिखे तो क्या होता है वो उसे हम हिंदी में अंक बोलते हैं। जैसे ही अंक और शब्द दोनों में लिखे तो वो गिनती होता है। समझ में आ रहा है ना बच्चों, सिर्फ हम नंबर लिखे तो वो होता है अंक। जैसे ही अंक के साथ साथ शब्द में भी उसे हम लिखे तो क्या होता है वो गिनती। अच्छा आप 1 से 10 तक 1 से 10 तक अच्छी तरह लिखने सीखे तो आपको गिनती लिखना बहुत ही आसानी होता है। 1 to 10 वर्गू नहीं नीटी कल्ती अंतर ऐन 100 वर्गू नहीं नंबर ईजी बरीबू मत इन तपाती आप कहाँ पर गलती करते हो 3 और 6 लिखते समय ये कितना है 3 ये हैं 6। कुछ बच्चे क्या करते हो 3 लिखने की जगह क्या करते हो 6 लिखते हो, 6 लिखने की जगह क्या करते हो 3 लिखते हो। इन मिस्टेक मारती हागेने 5 मत 7 बरियवगा 5 मत 7 5 मत 7 बरियवगनु कूड ऐनमती उल्टा पलटा मारती 5 बरतक प्लेसली 7 बरदिर्ती 7 बरतक प्लेसली 5 बरती एलू आ तपन केलोबर ऐनमती आ तपन आ तपु आकूदू अंत ऐनमी ना निम्ली हेल्ती 1 मत 9 1 और 9 यहाँ पर भी आप क्या करते हो गलती करते हो। बरियो अवसर बरी फास्टी बरी बेग बेग ನನ್ನ ಫ್ರೆಂಡ್ಗಿಂತ ಬೇಗ ನಾನು ಮುಗಿಸ್ಬೇಕು ಅರ್ಜೆಂಟಲ್ಲಿ ಏನು ಮಾಡ್ತೀರಿ ನೀವು ತಪ್ಪನ್ನ ಮಾಡಿಬಿಡ್ತೀರಿ। ಅವಸರ ಅಂತಕ್ಕಂಥದ್ದು ಯಾವತ್ತಿಗೂ ಕೂಡ ನಾವು ಮಾಡ್ಕೋಬಾರ್ದು। ಏನೇ ಮಾಡಲಿ ಯಾವುದೇ ಕೆಲಸ ಮಾಡಲಿ ನಿಧಾನವಾಗಿ ಗಮನ ಇಟ್ಟು ಮಾಡಿದರೆ ಏನಾಗುತ್ತದು ತಪ್ಪಾಗೋದಕ್ಕೆ ಸಾಧ್ಯ ಇರಲ್ಲ। ತಪ್ಪು ಮಾಡೋ ಮನುಷ್ಯ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ತಪ್ಪು ಆಗೇ ಆಗುತ್ತೆ ಸಾಮಾನ್ಯವಾಗಿ, ಆದರೆ ನಾವು ಅದರ ಕಡೆಗೆ ಸ್ವಲ್ಪ ಗಮನ ಹರಿಸಿದಾಗ ಏನಾಗುತ್ತೆ ತಪ್ಪು ಮಾಡೋದನ್ನು ನಾವು ಕಡಿಮೆ ಮಾಡಬಹುದು ಅಲ್ವಾ। ಓಕೆ ನೀವೀಗ ಏನು ಮಾಡಿಪ್ಪ ಅಂತಂದ್ರೆ 1 ಇಂದ 10 ವರೆಗೂ ನಿಮಗೆ ಆಲ್ರೆಡಿ ಬರುತ್ತೆ ಬರೆಯೋದಕ್ಕೆ 1 to 20 ವರೆಗೂ 30 ವರೆಗೂ 40 ವರೆಗೂ ಕೆಲವೊಬ್ಬರಿಗೆ 50 ವರೆಗೂ ಏನು ಮಾಡಕ್ಕೆ ಬರುತ್ತೆ ಗಿಂತಿ ಬರೆಯಕ್ಕೆ ಬರುತ್ತೆ। ನಂಬರ್ ಅಂದ್ರೆ 100 ವರೆಗೂ ಎಲ್ಲರನ್ನೂ ಕೂಡ ಬರದೆ ಬರೀತೀರಿ, ಆದ್ರೂ ಒಂದ್ಸಲಿ ಏನು ಮಾಡೋಣ ಇದರ ಬಗ್ಗೆ ಗಮನ ಕೊಡೋಣ। ಹೇಗೆ ಕನ್ನಡದಲ್ಲಿ 10, 20, 30, 40, 50, 60, 70, 80, 90 ಅಂತ ಹೇಗೆ ಸಲೀಸಾಗಿ ಹೇಳ್ಕೊಂಡು ಹೋಗ್ತಿರಲ್ಲ ಹಾಗೇನೆ ಏನಿ ಜೈಸೇ ಹಿ ಕನ್ನಡ ಮೇ ತುಮ್ ಬೋಲ್ತೆ ಹೋ ಜೈಸೇ ಭಿ ಜೈಸೇ ಹಿ ಹಿಂದಿ ಮೇ ಭಿ ಉಸೆ ಬೋಲ್ನೆ ಕಾ ಸಿಖ್ನ ಬಹುತ್ ಹಿ ಅವಶ್ಯ ಹೈ ಆಪ್ ಪಹಲೆ ಕ್ಯಾ ಕರೋ 10, 20, 30, 40, 50, 60, 70, 80, 90, 100 ಇವನ್ನ ನೀವೇನು ಮಾಡಬೇಕು ಪಟ ಪಟ ಹೇಳೋದನ್ನು ಕಲಿಬೇಕು। ಅಂದರೆ 10, 20, 30 ಹೇಳಿಸೋದು ಕಲಿತೀರಲ್ವ ಹಾಗೇನೆ ಹಿಂದಿನಲ್ಲಿ ಕೂಡ 10, 20, 30, 40, 50, 60, 70, 80, 90, 100 ಸೌ ಅಂದರೆ 100 ಹಾಗೇನೆ 1000ಗೆ ನಾವು 1000 ಅಂತ ಹೇಳ್ತೀವಿ 10ಗೆ 10 ಅಲ್ವಾ 100ಗೆ
सौ, जैसे ही थाउजेंड, हजार, अल्वा हेगे हत्तु नूरु साविर हेळदन्न कलितिरि हागेने दस सौ हजार, हजार अंदरे थाउजेंड गे नावु हेळ्तीवि, सौ अंदरे हंड्रेड, दस अंदरे टेन, दस होने के बाद बीस, बाद में तीस, बाद में चालीस और पचास, पचास होने के बाद क्या होता है साठ, साठ के बाद सत्तर और अस्सी, अस्सी के बाद नब्बे, नब्बे होने के बाद सौ, अलवा जैसे ही हम अब लिखेंगे एक से दस तक कैसे लिखते हो। लिखते समय हम क्या करना है, बोलते बोलते लिखना अवश्य है, यानी मुँह से बोलते बोलते लिखे तो गलती नहीं होता है। बरियोवागे ना हेल्ता हेल्ता अरे जोर जोर हेकुन बर पक्लीवे डिस्टर्ब आगदे रीतली ऐनमु मनसल आप ही मन में ही बोलते बोलते क्या करना है लिखे तो वो गलती नहीं होता है। अब हम देखेंगे एक, एक मैं क्या कर रही हूँ अंक और शब्द दोनों में भी मैं लिख रही हूँ एक। आप तो अक्षर लिखने का, बारकड़ी लिखने का, मात्रा डालने का सभी तो आप सीखे हो, अब गिनती लिखने का आपको तो बहुत ही आसान होता है। ए का जोड़े तो क्या होता है एक, जैसे ही दो, दो कैसे लिखते हैं द, ओ की मात्रा दो, पहले द लिखना है बाद में ओ की मात्रा, अब क्या होता है दो, है ना। जैसे ही ये क्या तीन, ती न तीन, निम्ग ऑलरेडी स्पेलिंग यहाँ रीति बरीबंत गोत्तागिदे हागागी ती न ताई की मात्रा ती न तीन। जैसे ही चार, चा आ की मात्रा चा रा, क्या होता है चार। जैसे ही पांच, पा चंद्रबिंदु छ, पा आ की मात्रा पा चा पाँच, ऊपर चंद्रबिंदु डाले तो क्या होता है पांच होता है। जैसे ही छे, सात, सा आ की मात्रा सा था जोड़े तो सात, आठ आ थ आठ। जैसे ही नौ, ना ना औ की मात्रा नौ। अब मैं यहाँ लिख रही हूँ दस, द स दस, है ना। इस प्रकार हम क्या करते हैं गिनती लिखते हैं, यानी अंक के साथ साथ शब्द भी हम लिखते हैं। एक आ एक, द ओ की मात्रा दो, ता ई की मात्रा ती न तीन, च र चार, पा छ पाँच, छ स आ की मात्रा सा ता सात, आ त आठ, ना औ की मात्रा नौ। जैसे ही द स दस, यहाँ तक तो आप लिखते हो, सभी बच्चे दस तक तो लिखते हो, एलू कूड़ा ऐंमती दस वर्गंतू बरदे बर्ती अदरू कूड़ा किलो मिस्टेक मादी अदानु सरीमको। आगे हम देखते हैं ग्यारह बारह, ನೀವು ಬರೆಯುವಾಗ ಏನು ಮಾಡ್ತೀರಿ, ಇಲ್ಲಿ ನನಗೆ ಪ್ಲೇಸ್ ಇಲ್ಲ, ನಾನು ಏನು ಮಾಡಿದ್ದೀನಿ ಪಕ್ಕದಲ್ಲಿ ದಸ್ನ ಬರೆದಿದ್ದೀನಿ. ನೀವೇನು ಮಾಡಬೇಕು ಬರೆಯುವಾಗ ಒನ್ ಬೈ ಒನ್ ಏನು ಮಾಡಬೇಕು ಬರಿತಾ ಹೋಗಬೇಕು, ಒಂದಾದಮೇಲೆ ಒಂದು ಲೈನ್ನ ಲೀವ್ ಮಾಡ್ಕೊಂಡು ಏನು ಮಾಡಬೇಕು ನೀಟಾಗಿ ಕಾಣೋ ರೀತಿಯಲ್ಲಿ ಬರೀಬೇಕು. ಕೆಲವೊಬ್ರು ಏನು ಮಾಡ್ತೀರಿ, ಇಲ್ಲಿ ಪ್ಲೇಸ್ ಆಗಿಲ್ಲ ನಾನು ಇಲ್ಲಿ ಬರೆದಿರ್ತೀವಿ, ನೀವೇನು ಮಾಡ್ತೀರಿ
कंटिन्यू ಬರಿಬೇಕಂತ ಏನು ಮಾಡ್ತೀರಿ ಹಾಗೇನೆ ಬರ್ದು ಬರ್ತೀರಿ ಹಾಗೆ ಮಾಡ್ಕೊಡ್ದು ಈಗ ಫಾರ್ ಎಕ್ಸಾಂಪಲ್ ಇಲ್ಲಿವರೆಗೂ 10 ಆತು ಅಂತಂದ್ರೆ ನೆಕ್ಸ್ಟ್ ಲೈನ್ ಹಾಕೊಂಡ್ಬಿಟ್ಟು ಏನು ಮಾಡಬೇಕು ಫಾರ್ ಎಕ್ಸಾಂಪಲ್ ಇಲ್ಲಿ 10 ಆಗಿದೆ ಇಲ್ಲಿ 11 12 ಸ್ಟಾರ್ಟ್ ಮಾಡಬೇಕು 20 ವರೆಗೂ ಆಯ್ತು 21 22 23 ಅಂದ್ರೆ 30 ವರೆಗೂ ಆಯ್ತು ನೆಕ್ಸ್ಟ್ 31 32 33 ಅದು ನೆಕ್ಸ್ಟ್ 40 ವರೆಗೂ ಆಯ್ತು ನೆಕ್ಸ್ಟ್ 41 42 43 ಅಂದ್ರೆ 41 42 43 ಏನು ಮಾಡ್ತೀರಿ 50 ವರೆಗೂ ಒಂದೇ ಪೇಜ್ ಅಲ್ಲಿ ಬರೋ ರೀತಿನಲ್ಲಿ ನೀವು ಏನು ಮಾಡಬೇಕು ಬರಿಬೇಕು ಅರ್ಥಾಯ್ತಲ್ಲ ಮಕ್ಕಳೇ अब हम देखेंगे 11 12 13 14 15 16 17 18 19 20 है ना 10 होने के बाद क्या आता है 11 11 यानी 11 10 ಆದ ಮೇಲೆ 11 12 11 12 ಹೇಗೆ ಹೇಳ್ಕೊಂಡು ಹೋಗ್ತಿರಲ್ವಾ ಹಾಗೇನೇ ಇಲ್ಲಿ 11 12 13 14 पंद्रह सोलह सत्रह अठारह उन्नीस बीस देखेंगे ग्यारह ऊपर क्या डालना है शिरोरेखा डालना बहुत ही अवश्य है जो कुछ भी शब्द लिखते हैं उस पर क्या करना है रेखा खींचना है 11 ಇಲ್ಲಿ ನೋಡಿ ಗ ಅರ್ಧಾಕ್ಷರ ಬಂದಿದೆ ಇದೇನ ಇದು ಯಾಗೆ ಒತ್ತಕ್ಷರ ಕನ್ನಡದಲ್ಲಿ ಬರ್ಕೋ ನೋಡಿ ಏನಾಗುತ್ತೆ ಇದು 11 ಅಲ್ವಾ ಗಾಗೆ ಯಾವತ್ತು ಇಲ್ಲಿ ನಾವು ಬರೆಯುವಾಗ ಏನಾಗುತ್ತೆ ಈ ತರ ಹಿಂದಿಯಲ್ಲಿ ಇಲ್ಲಿ ಒತ್ತಕ್ಷರ ಬಂದಿರತಕ್ಕಂತದ್ದು ಫುಲ್ ಆಗುತ್ತೆ ಇಲ್ಲಿ ಅರ್ಧ ಆಗುತ್ತೆ ಇದು ನಾವು ಏನು ಅಂತ ಹೇಳ್ತೀವಿ 11 11 ಅನ್ನಕ್ಕೆ ಬಾದ್ 12 ನಿಮಗೆ ಬರೆಯೋದಕ್ಕೆ ಕಷ್ಟ ಆಯ್ತು ಅಂತಂದ್ರೆ ಏನು ಮಾಡಿ ನೀವು ಕನ್ನಡದಲ್ಲಿ ಪರ್ಫೆಕ್ಟ್ ಇದ್ದೀರಿ ಅಂತಂದ್ರೆ ನಿಮಗೆ ರೆಫರೆನ್ಸ್ ಗೆ ಅಂದ್ರೆ ಸಬ್ ಸೈಡ್ ಅಲ್ಲಿ ರೆಫರ್ ಅಂತ ಮಾಡ್ಕೊಂಡು ಬಿಟ್ಟು ಏನು ಮಾಡ್ರಿ ಬರಿಯಕ್ಕೆ ಬರ್ತಿಲ್ಲಪ್ಪ ಇದು ಬೇಗ ಗೊತ್ತಾಗ್ತಿಲ್ಲ ಅಂತ ಟೈಮ್ ಅಲ್ಲಿ ಏನು ಮಾಡಬೇಕು ನೀವು ಕನ್ನಡದಲ್ಲಿ ಬರ್ಕೊಂಡ್ಬಿಟ್ಟು ಇಲ್ಲಿನ ನೀವು ಬರಿಬಹುದು ಗೊತ್ತಾಯ್ತು ಬಟ್ ಏನು ಮಾಡ್ಕೊಡ್ದು ತಪ್ಪನ್ನ ಆಗದೇ ರೀತಿನಲ್ಲಿ ನೀವು ಏನು ಮಾಡಬೇಕು ಗಮನ ಹರಿಸಬೇಕು 11 ಹಾಗೆ 12 11 12 12 12 इस तरह मुँह से बोलते बोलते लिखना है जैसे ही 13 13 बाद में 14 14 आगे 15 पन पा मेले अंकी मात्रा पन द्रा हा 15 इस तरह भी लिखते हैं जैसे ही दा को ना आधे अक्षर भी लिखते हैं पा बर्दिट्टु मेले अंकी मात्रा हाँबिट्टु दागे रावत कोट्टु हा बर्द्रे 15 आ तरनु बरीबोदु ಹಾಗೇನೇ ಪ ದಾಗೆ ನಾವತ್ತು ರಾವತ್ತು ಪಕ್ಕದಲ್ಲಿ ಹ ಈ ರೀತಿನ ನಾವು 15 ನ ಬರಿಬಹುದು ಎರಡೂನು ಒಂದೇನೆ ಇಲ್ಲಿ ಹಿಂಗಿದೆ ಇಲ್ಲಿ ಹಿಂಗ ತರ ಬರೆದಿದ್ರೆ ಅಲ್ಲ ಎರಡೂನು ಕೂಡ ಒಂದೇ ಮೇಲೆ ಬಿಂದು ಹಾಕಿದ್ರು ಓಕೆ ಅಥವಾ ದಾಗೆ ನಾವತ್ತು ಕೊಟ್ಟರೂನು ಓಕೆ ಎರಡೂನು ಕೂಡ ಒಂದೇ ತಪ್ಪೇನ ಅಲ್ಲ ಅದು ಹಾಗೆ 16 ಸೋ ला हा सोला हा आगे 17 हा स त्र हा त्रा तो सम्मित अक्षर है ना त्रा त्रा यानी सम्मित अक्षर 17 हा 18 हा उन्नीस बीस उन्नीस बीस इतना क्या करते हैं यानी 11 से 20 तक
गिनती हुआ। पहले 1 से 10 तक हुआ था, अब 11 से 20 तक हुआ। ಇಲ್ಲಿವರೆಗೂ ನೀವು ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ ಕಲ್ತಿರ್ತೀರಿ, 20 ವರೆಗೂ ಮನೆಯಲ್ಲಿ ಕೆಲವೊಬ್ಬರು ವರ್ಕ್ ಮಾಡ್ತಿದ್ದೀರಿ, ಕೆಲವೊಬ್ಬರು ವರ್ಕ್ ಮಾಡ್ತಿಲ್ಲ, ನೀವು ಡೈಲಿ ಡೈಲಿ ಅದನ್ನು ಕಲಿತಾ ಇದ್ರಿ ಅಂತಂದರೆ ಏನಾಗುತ್ತೆ, ಮರೆಯೋದಕ್ಕೆ ಚಾನ್ಸಸ್ ಇರೋದಿಲ್ಲ ಅಲ್ವಾ. ಅಟ್ಲೀಸ್ಟ್ ದಿನಕ್ಕೆ 1.5 hours ಆದರೆ ನೀವೇನು ಮಾಡಬೇಕು, ಓದಬೇಕು, ಅವಾಗ ಏನಾಗುತ್ತೆ ಕಲಿಬೇಕು, ಅವಾಗ ಏನಾಗುತ್ತೆ ನಿಮಗೆ ತುಂಬಾ ಈಸಿ ಆಗುತ್ತೆ, ಕಲ್ತಿರ್ತಕ್ಕಂಥದ್ದು ಮರೆಯೋ ಚಾನ್ಸಸ್ಸು ಇರೋದಿಲ್ಲ, ಮರ್ತಿರೋದಿಲ್ಲ. ಆದ್ರೂ ಕೂಡ ಏನು ಮಾಡಬೇಕು, ಅವಾಗವಾಗ ಗ್ಲಾನ್ಸ್ ಮಾಡ್ತಾ ಇರಬೇಕು. ಇಲ್ಲಿವರೆಗೂ ಕೂಡ ನೀವು ಕಲ್ತಿರ್ತೀರಿ ಸೆಕೆಂಡ್ ಸ್ಟ್ಯಾಂಡರ್ಡಲ್ಲಿ. ಹಾಗೆ ಹಮ್ ದೇಖಿಂಗೆ ಬೀಸುವ, ಹಾಗೆ 21, 22, 24, 25, 26, 27, 28, 29, 30 ಏನಾ ಅವ್ರಿಗೆ ಬರ್ಬೋಲಿಂಗೆ ಬೀಸ್ತ ಹೂವ ಬೀಸೋನಕ್ಕೆ ಬಾದ್ ಅಂದರೆ 20 ಆಯಿತು, 21 ಹೇಳಬೇಕೀಗ, 21 ಹೇಳಬೇಕಲ್ವ ನೀವು. 21, 22, 24, 25, 26, 27, 28, 29, 30 ಇನ್ನು ಕೆಲವೊಬ್ರು ಏನು ಮಾಡ್ತೀರಿ ಇದನ್ನು 21 ಹೇಳ್ತೀರಿ, 22, 23 ವಿ ಹೇಳ್ಕೊಂಡು ಹೋಗ್ತೀರಿ, ವಿ ಹೇಳ್ಕೊಡ್ದು 22, 23 ಈಸ್ ಬರಬೇಕಲ್ಲಿ, 23 ಅಲ್ಲ 22 ಅಲ್ಲ, 21, 22, 23 ಬಂದಿಕ್ಕಿಂಗೆ 21, 22 21 ಯಾವ ದೇಖು ದ್ವಿತಾಕ್ಷರ ಆತಾ ಹೇ 21 ಕಾಗೆ ಕಾವತ್ತು ಬಂತು ಅಲ್ಲಿ ಅಲ್ವಾ, ಈ ಥರ ನೀ ಕಾಗೆ ಕಾವತ್ತು ಬಂದಿದೆ. ಏಕ್ ವ್ಯಂಜನ್ ಕೆಸ ಅಥವಾ ಈ ವ್ಯಂಜನ ಆಯಿತು ಹೊಸ ನಮ್ಮ ಕ್ಯಾ ಕೇತೆ ಹೇ ದ್ವಿತಾಕ್ಷರ ಕೇತೆ ಹೇ, ಈ ಥರ ಒಂದು ವ್ಯಂಜನಾಗೆ ಅದೇ ವ್ಯಂಜನಾಕ್ಷರ ಒತ್ತಾಗಿ ಬಂದರೆ ಅದಕ್ಕೆ ನಾವೇನಂತ ಹೇಳ್ತೀವಿ, ದ್ವಿತಾಕ್ಷರ ಅಂತ ಹೇಳ್ತೀವಿ. 21 ಅಲ್ವಾ, ಹಾಗೆ 22, 22 ಏನಾ ಜೈಸೆ ಹಿ 23, 23, 23 ತಾ ಏಕಿ ಮಾತ್ರ ತೇ ಈಸ್ ಈ ಸ ಈಸ್. ನೀವು ಎಲ್ಲಿ ಯಾವ ಮಾತ್ರ ಹಾಕಬೇಕು, ಏನು ಅಕ್ಷರ ಬರಿಬೇಕು ಅಂತ ನಿಮಗೆ ಗೊತ್ತಿದ್ರೆ ಏನು ಮಾಡ್ಬೋದು, ಆರಾಮ್ಸೆಯಾಗಿ ಬರಿಬೋದು. ತೇಯಿಸ್ ಅಂದರೆ ಒತ್ತಾಗೆ ಏ ಮಾತ್ರ ಹಾಕಬೇಕು, ಈಸ್ ಅಂದರೆ ಈ ಬರೆದು ಸಾ ಬರಿಬೇಕು. ಈ ಥರ ಏನು ಮಾಡಬೇಕು, ನಿಮ್ಮ ಮೈಂಡಲ್ಲೇ ಏನು ಮಾಡ್ಕೊತಿರ್ಬೇಕು, ಗಮನ ಹರಿಸ್ಕೊಂತ ಏನು ಮಾಡಬೇಕಾಗುತ್ತೆ, ಬರಿಬೇಕಾಗುತ್ತೆ. ಬಾದ್ಮೆ ತೇಯಿಸೋನಕ್ಕೆ ಬಾದ್ 24, 24 25, 25 ಕೂಡ ಏನಾಯಿತು ಚಾಗೆ ಚಾವತ್ತು ಬಂತು, 25 ಏನಾ 26 ಯಾವ ಪರ್ಬಿ ಕ್ಯಾವತ್ತೆ ಅಕ್ಷರ ಆತಾನೆ 26 ಬಾಗೆ ಬಾವತ್ತು ಬಂತಲ್ಲಿ 26 ಜೈಸೆ ಹಿ 27, 27 ಇಲ್ಲಿ ತಾಗೆ ತಾವತ್ತು, ತಾಗೆ ತಾವತ್ತನ್ನು ನಾವು ಈ ಥರ ಮೇಲೇನೂ ಹಾಕ್ತೀವಿ, ಹಾಗೆಯೇ ಈ ಥರನೂ ಬರಿತೀವಿ, ಎರಡನ್ನು ಕೂಡ ಒಂದೇ. ತಾ ಮೇಲ್ಭಾಗದಲ್ಲಿ ಈ ಥರ ಒತ್ತಾಗಿನೂ ಬರಿಬೋದು, ಎರಡನ್ನು ಕೂಡ ಇಲ್ಲಿ ಪಕ್ಕದಲ್ಲಿನೂ ಹಾಕ್ಬೋದು, ಮೇಲೇನು ಕೂಡ ಒತ್ತಾಕ್ಬೋದು. 27 ಹಾಗೆ 28 29 29 ಅಂತ ನಾವು ಅದನ್ನು ಏನು ಮಾಡ್ತೀವಿ ಹೇಳ್ತೀವಿ. ಜೈಸೆ ಹಿ
तीस। अब हम क्या करें, एक से तीस तक मैंने आपको यहाँ लिखने का बताई हूँ। अरे ना यहाँ रीति हेल्ता हेल्ता बायली हेल्ता हेल्ता यहाँ रीति बरतीवी अंत नहीं तीसवर्गू नहीं नोड़ी। यानी दूसरी क्लास है, तीसरी कक्षा आए हुए बच्चे क्या करना है, तीस तक गिनती सीखना बहुत ही अवश्य है। बीस तक तो आप सीखे हो, अब क्या करना है तीस तक अल्वा। तीस वर्गू निम्हे ಹೇಳೋಕ್ಕೆ ಮತ್ತು ಬರೆಯೋದಕ್ಕೆ ಎರಡೂ ಬರಬೇಕು. ಜೊತೆಗೆ ಮಿಡಲ್ ಮಿಡಲಲ್ಲಿ ಮಧ್ಯದಲ್ಲಿ ಯಾವ ನಂಬರ್ ಕೇಳಿದ್ರೂ ಯಾವ ವರ್ಡ್ ಕೊಟ್ಟರು ಆ ನಂಬರ್ ಹೇಳೋಕ್ಕೆ ಬರಬೇಕು, ಬರೆಯೋಕ್ಕೂ ಕೂಡ ಬರಬೇಕು. ಫಸ್ಟ್ ನಾವೇನು ಮಾಡೋಣ, ಗಿಂತಿನ ನೋಡೋಣ, ಆಮೇಲೆ ಮಿಡಲ್ ಮಿಡಲಲ್ಲಿ ಯಾವ ರೀತಿ ನಾವು ತೊಗೊಳ್ಬೋದು, ಯಾವ ರೀತಿ ನಿಮಗೆ ಕ್ವಶನನ್ನು ಕೇಳ್ಬೋದು ಅಂತಲೂ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಇಸೆ ಹಮ್ ಅವರೆಗೆ ಬಾರ್ ಬೋಲಿಂಗೆ ಎನಿ ಬೀಸ್ ಹೋಗಯ बाद में। 21, 22, 23, 24, 25, 26, 27, 28, 29, 30 है ना बच्चों, 30 तक तो आप सीखें। अब हम देखेंगे 31, 32 मतलब 31, 32, 31, 32, 33, 34, 35, 36, 37, 38, 39, 40 है ना। और एक बार हम बोलेंगे 21, 31, 32, 33, 34, 35, 36, 37, 38, 39, 40 40 यानी 40 हवा। 10 यानी 10, 20, 20, 30, 30, 40, 40, 50, 50, 60, 60, 70, 70, 80, 80, 90, 90, 100 है ना। 30 तक तो आप सीखना अवश्य है। जैसे ही 30 होने के बाद जो जोतेगे नहीं डेली डेली कलता ऐनमबू 50 वर्गू नहीं कलीबू अल्वा। ಹಾಗೆ ಹಮ್ ದೇಖೆಂಗೆ 21, 32 ಅಲ್ಲಿ ಅದು 21 ಸ್ಟಾರ್ಟ್ ಮಾಡುವಾಗ ಏನು ಮಾಡಿದ್ವಿ, 21 ಅಂತ ಬರೆದ್ವಿ. ಇಲ್ಲಿ 31, ಈ ಕ ತೀಸ್ 31 ಏನ ಬಚ್ಚೋ 31 ಏನಿ 31 31 32 ಬತ್ತೀಸ್. ಇಲ್ಲಿ ನೋಡಿ ನಾನು ಈ ಥರ ಬರ್ದಿದ್ದೀನಿ ಬತ್ತೀಸ್ ತಾಗೆ ನಾನು ಇಲ್ಲಿ ತೋರಿಸ್ಕೊಟ್ಟೆ ನಿಮಗೆ. ಆಗಲೇ ಇಲ್ಲಿ ಮೇಲೆ ತಾಗಿ ಈ ಥರನೂ ಹಾಕ್ಬೋದು, ಈಗೂ ಕೂಡ ಬರೀಬೋದು. ಟೈಂತೀಸ್ ಟೈಂತೀಸ್ ಬೋಲ್ತೆ ಆಕೂ ಕ್ಯಾ ಯಾದ ಆತಾ ಹೇ ವ್ಯಂಜನಾಕ್ಷರ್ ಟೈಂತೀಸ್ ಹೇ ಹೇನಾ. ಇದನ್ನು ಹೇಳುವಾಗ 33 ಅಂದ ತಕ್ಷಣ ನಿಮಗೆ ನೆನಪಾಗ್ಬಿಡುತ್ತೆ ಏನು 33 ವ್ಯಂಜನಾಕ್ಷರ ಹೇ, ವ್ಯಂಜನಾಕ್ಷರ ಕಿತ್ತನೆ 33 ಹೇ ಹೇನ. ಜೈಸೆ 34 34 34 ಹೇನ ಬಚ್ಚೋ. ಜೈಸೆ ಹಿ 35 35 35 ಹೇನ. छत्तीस थर्टी सेवन सैंतीस थर्टी एट अड़तीस थर्टी नाइन उनचालीस चालीस चालीस
साठ प्लीज चालीस, इस प्रकार हम क्या करते हैं लिख सकते हैं। इकतीस बत्तीस तैंतीस चौंतीस पैंतीस छत्तीस सैंतीस अड़तीस उनचालीस चालीस। नहीं थर्ड स्टैंडर्डल फार्टी वर्गू कल्तिरती तीस वर्गू कल्तिरती हेलकंत्र बर्ती किलोब्री आदरे बरियाके बर्ती जो ऐंमी बरियोदन गुण कली इकतीस यानी थर्टी वन बत्तीस थर्टी टू तैंतीस थर्टी थ्री चौंतीस थर्टी फोर पैंतीस थर्टी फाइव छत्तीस थर्टी सिक्स सैंतीस थर्टी सेवन अड़तीस थर्टी एट उनचालीस थर्टी नाइन चालीस फोर्टी है ना। जैसे ही चालीस होने के बाद देगा फोर्टी आई तो चालीस अंदर फोर्टी चालीस के बाद क्या आता है इकतालीस बयालीस तैंतालीस चौंतालीस पैंतालीस छियालीस सैंतालीस अड़तालीस उनचास पचास अल्वा हेगे नहीं नल्वत नल्वतेरडू नल्वत्मूरु वर्ड्सली बर्कोंडोगतीरल फोर्टी वन फोर्टी टू अंत इल्लिनू कूड नीवेन माडबेकागुत्ते वर्ड्सली बरेयोदन्न कलिबेकागुत्ते हेगेप्प अंतंद्रे ईग चालीस वर्गू आयितु। नेक्स्ट ईग इकतालीस बयालीस ऐन माडोण नावु इल्ली बर्कोंडु होगोण। अच्छा फोर्टी वन गे हेळ्तीवि इकतालीस अल्ली थर्टी वन गे इक्कीस अंत हेळिद्वि ट्वेंटी वन गे इक्कीस अंत हेळिद्वि ट्वेंटी वन गे इक्कीस थर्टी वन गे इक्कीस फोर्टी वन गे इक्ती अल्वा ट्वेंटी वन बरियुवाग इक्कीस हागे थर्टी वन बरियुवाग इक्कीस फोर्टी वन बरियुवाग इकतालीस अंत हेळ्तीवि फोर्टी वन इकतालीस फोर्टी टू बयालीस फोर्टी थ्री तैंतालीस तैंतालीस हीगे ना बरियुवाग लेटर हेळ्कोंडु हेळ्कोंडु बंद्रे एनागुत्ते बरियोदक्के नमगूनु कूड ईजी आगते। जैसे ही तैंतालीस हो गया बाद में चौंतालीस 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 फोर्टी फाइव पैंतालीस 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 इल्ली निमगे हेळोकुनु ईजी बरियोकुनु ईजी इल्ली नोडि इकतालीस बयालीस इदन स्वल्प चेंज अन्सुत्ते तैंतालीस अल्वा तै कल्कोंबिट्रे एनागुत्ते तालीस तैंतालीस चौं बरुत्ते निमगे चौंतालीस पैन पैंतालीस छियालीस फोर्टी सिक्स हिंदी वर्णमाला में कुल मिलाकर कितने अक्षर हैं छियालीस अक्षर हैं अल्वा छियालीस अंद तक्षण एनागुत्ते निमगे ओ फोर्टी सिक्स अंत ಏನಾಗುತ್ತೆ ಬೇಗರ್ ತಟ್ ಅಂತ ನೆನಪಾಗುತ್ತೆ। ಆ ತರನೇ ಏನು ಮಾಡಬೇಕು ಪ್ರತಿಯೊಂದು ನಂಬರ್ನ ಹಿಂದಿಯಲ್ಲಿ ಹೇಳೋದನ್ನ ಪಟ್ಪಟ್ ಅಂತ ಹೇಳೋದನ್ನ ನೀವು ಏನು ಮಾಡಬೇಕಾಗುತ್ತೆ ಕಲಿಬೇಕಾಗುತ್ತೆ। 46 47 47 जैसे ही 47 48 अड़तालीस फोर्टी नईन तक ना अड़तालीस हो गया फोर्टी नईन आंचास् फोर्टी नईन के नावेन हेल्ती उंचास् फिफ्टी पचास
ಅಲ್ವಾ. ಫಿಫ್ಟಿಗೆ ನಾವು 50 ಅಂತ ಹೇಳ್ತೀವಿ. ಒಂದೊಂದು 10 ನೀವು ಏನು ಮಾಡಬೇಕು ಮುಂದೆ ಕಲಿಬೇಕು. 50 ನೀವು ಫೋರ್ತಲ್ಲಿ ಕಲ್ತಿರ್ತೀರಿ ಅಲ್ವಾ. ನೆಕ್ಸ್ಟು ಈಗೇನು ಮಾಡಬೇಕು, ನೀವು ಫಿಫ್ತಿಗೆ ಬಂದಿರ್ತೀರಿ, ಏನು ಮಾಡಬೇಕು, 50 ಬರೆಯೋಕ್ಕೂ ಬರಬೇಕು, ಹೇಳೋಕ್ಕೂ ಬರಬೇಕು, ಮುಂದೆ ನಿಮಗೆ 60 ನೀವು ಕಲಿಬೇಕಾಗುತ್ತೆ. 60 ನೀವು ಕಲಿಬೇಕಾಗುತ್ತೆ. 60 ಅಂದರೆ 60 ಅಥವಾ 60 ನಿಮಗೆ ಏನು ಮಾಡಬೇಕು, ಹೇಳೋದಕ್ಕೆ ಬರೆಯೋದಕ್ಕೆ ಬರಬೇಕು ಅಲ್ವಾ. ಒಂದೊಂದು ಕ್ಲಾಸ್ಗೆ ನೀವೇನು ಮಾಡ್ತೀರಿ, ಒಂದೊಂದು ಹತ್ತತ್ತು ಹೆಚ್ಚಾಗಿ ಕಲಿತಾ ಹೋಗ್ತೀರಿ. ನಾವು ನಿಮಗೆ 100 ಹೇಳ್ಕೊಟ್ಟಿರ್ತೀವಿ, ಆದರೆ ನೀವೇನು ಮಾಡ್ತೀವಿ, ಏನು ಮಾಡಬೇಕು, ಒಂದೊಂದಕ್ಕೆ ರೈಸ್ ಆಗ್ತಾ ಬರಬೇಕು. ಅಂದರೆ ಒಂದೊಂದೇ ಕಲಿತಾ ನೀವು ಬರಬೇಕು. 20 ಕಲ್ತ್ರಿ, ಆಮೇಲೆ 30 ಕಲಿಬೇಕು, 40 50 ಹೀಗೆ ಏನು ಮಾಡ್ತಾ ಬರಬೇಕು, ಆ್ಯಡ್ ಆಗ್ತಾ ಕಲಿತಾ ನೀವೇನು ಮಾಡಬೇಕು ಬರಬೇಕು. ಹಬಮ್ ದೇಖಿಂಗೆ 50, ಆಮೇಲೆ 51. 50 ಆದಮೇಲೆ ನಾವು 51 ಹೇಳ್ತೀವಿ. 51 ಬಂದಾಗ ನಾವೇನು ಮಾಡ್ತೀವಿ, 51 52 53 54 55 56 57 58 59 60. ಮತ್ತೊಂದು ಸರಿ ಹೇಳ್ತೀನಿ ನಿಮಗೆ, ಸ್ವಲ್ಪ ಗಮನ ಕೊಟ್ಟು ಕೇಳ್ಕೊಳ್ರಿ. 50 ಆಯಿತು ಅಂದರೆ 50 ನಾನು ನಿಮಗೆ ಏನು ಮಾಡಿದ್ದೀನಿ, ಬರೆದ್ಬಿಟ್ಟು ತೋರಿಸಿದ್ದೀನಿ ಅಲ್ವಾ. ನೆಕ್ಸ್ಟ್ ಈಗ 50 ಆದಮೇಲೆ ನಾವು ಯಾವ ರೀತಿ ಹೇಳ್ತೀವಿ ಅನ್ನೋದನ್ನು. ಅಲ್ಲೇನಾಯಿತು, 20 ಆದ ತಕ್ಷಣ 21, 30 ಆದ ತಕ್ಷಣ 31, 40 ಆದ ತಕ್ಷಣ 41, ಈ ಥರ ಕಲ್ತು. ಇಲ್ಲಿ 50 ಆದಮೇಲೆ 51 ಅಂತ ಬರುತ್ತೆ. 51 52 53 54 55 57 58 ಏನಾ 59 60. ಹೀಗೇನು ಮಾಡ್ತೀವಿ, ನಾವು ಹೇಳ್ತಾ ಹೋಗ್ತೀವಿ. ನೋಡೋಣ ಈಗ ಅದನ್ನು. ಯಾಪರ್ ಮೇಕ್ ಯಾಕೆ ಕರ್ತೀವಿ ಅಲ್ಲಕ್ಕೆ, ಇದನ್ನು ನಾವೇನು ಮಾಡೋಣ, ಈಗ ನಾನು ಇದನ್ನ ಇಲ್ಲಿ ತಪ್ಪು ಮಾಡ್ಕೊಳ್ತಿದ್ದೀನಿ. ಅಂದರೆ ನಿಮಗಿಲ್ಲಿ 61 ಬಾಸ್ 51 52 ಬರೀ ಅದನ್ನು ತೋರಿಸ್ಕೊಡ್ತೀನಿ ಇಲ್ಲಿ, ಹೇಗೆ ನಾವು ಅದನ್ನು ಹೇಳ್ತಾ ಬರಿಬೋದು ಅನ್ನೋದಕ್ಕೆ. 51 50 ಆಯಿತು. ಹಬಾಮ್ 51 ಎನಿ 51 51 ಕಾಗೆ ಕಾವತ್ತು ಇಕ್ಕಾಯಿತು 1 51 ಅಲ್ವಾ. 51 52 ಹೇಳ್ತೀವಿ. 52 ಇದನ್ನು ಕೂಡ ನಿಮಗೆ 51 52 ಕಲಿಯೋದನ್ನು ಕೂಡ ತುಂಬಾ ಈಸಿ. 51 52 53 53 ಏನಂತ ಹೇಳ್ತೀವಿ ನಾವು, 53 53 ಅಲ್ವಾ. ಬಾಯಲ್ಲಿ ಹೇಳ್ತಾ ಬರೆದ್ರೆ ನಿಮಗೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಜೈಸೆ ಹಿ 54 54 ಏನಿ 54 55 55 55 56 57 57 ಜೈಸೆ ಹಿ 58 ಇದು 57 ಆಯಿತು. 58 58 ಏನಾ ಜೈಸೆ ಹಿ 59 58 ಆಯಿತು. 59 59 60 ಹೇಳ್ತೀವಿ 60 ಅಲ್ವಾ. ಇಲ್ಲಿವರೆಗೂ ನೀವು 60 ಅಂದರೆ 60 ನೀವೇನು ಮಾಡಬೇಕು, ಕಲಿಬೇಕು. ಅರ್ಥ ಆಯಿತು ಅಚ್ಚ ಬಚ್ಚೋ? ಆಜ್ ಹಮ್ ಏನಿ ಇಸ್ ಕ್ಲಾಸ್ ಮೇ ಆಪ್ ಕ್ಯಾ ಸೀಖೇ ಹೋ ಗಿನ್ತಿ ಕಹಾ ಸೇ ಏಕ್ ಸೇ 60 ತಕ್ ಆಪ್ನೇ ಗಿನ್ತಿ ಸೀಖೇ ಹೋ ಯಹಾಂ ತಕ್ ಆಪ್ ಕ್ಯಾ ಕರೋ ಬೋಲ್ನೆ ಕೋ ಭೀ ಆನಾ ಹೈ ಔರ್ ಏನಿ
मौखिक रूप में भी आना है और लिखने को भी आपको आना है। मौखिक अंदरे ಬಾಯಲ್ಲಿ ಹೇಳೋದಕ್ಕೂ ಬರಬೇಕು, ಹಾಗೆ ಬರೆಯೋದಕ್ಕೂ ಗುಣ ಬರೀಬೇಕು. ಎರಡನ್ನೂ ಕೂಡ ನೀವೇನಾಗಬೇಕು, ಪರ್ಫೆಕ್ಟ್ ಆಗಬೇಕು. ನಾವು ಮಿಡಲಲ್ಲಿ ಎಲ್ಲೇ ಕೇಳಿದ್ರು ನೀವು ಹೇಳೋ ರೀತಿಯಲ್ಲಿ ಇರಬೇಕು. ದೇಗಯೇ ಶಬ್ದಾಂಕೋ ಅಂಕ್ ಮೇಲಿಕ್ಕಿಯೇ ಶಬ್ದಾಂಕೋ. ನಾವೇನು ಮಾಡಿರ್ತೀವಿ, ಕೆಲವೊಂದ್ಸಲಿ ವರ್ಡ್ಸಲ್ಲಿ ಕೊಟ್ಟಿರ್ತೀವಿ ಇಸೆ ಅಂಕ್ ಮೇಲಿಕ್ಕಿಯೇ, ವರ್ಡನ್ನು ಕೊಟ್ಟಿರ್ತೀವಿ, ನಂಬರಲ್ಲಿ ಬರಿತೀವಿ. ಹಾಗೆಯೇ ಅಂಕೋ ಅಂಕೋ ಶಬ್ದ ಮೇ ಲಿಖಿಯೇ, ದೇಗೆ ಅಂಕೋ ಅಂಕೋ ಶಬ್ದ ಮೇ ಲಿಖಿಯೇ. ಕೊಟ್ಟಿರ್ತಕ್ಕಂಥ ನಂಬರ್ಗಳಿಗೆ ನಂಬರ್ಗಳನ್ನು ನೀವೇನು ಮಾಡಬೇಕು, ವರ್ಡ್ಸಲ್ಲಿ ಬರಿಬೇಕು. ವರ್ಡಲ್ಲಿ ಕೊಟ್ಟು ನಂಬರಲ್ಲಿ ಬರೆಯೋಕ್ಕೂ ಕೇಳ್ಬೋದು, ಅಥವಾ ನಂಬರ್ ಕೊಟ್ಟು ವರ್ಡಲ್ಲಿ ಬರೆಯೋಕ್ಕೂ ಕೂಡ ಕೇಳ್ಬೋದು. ಕೆಲವೊಂದು ಸಾರಿ ಎನಿ ಇಸ್ಕೆ ಸಾಥ್ ಸಾಥ್ ಅಂಗ್ರೇಜಿ ಮೇ ಅಂಕ್ ದೇಕರ್, ಅಂಗ್ರೇಜಿ ಮೇ ಅಂಕ್ ದೇಕರ್ ಅಂಕ್ ಅವ್ರ ಶಬ್ದ ದೋನು ಮೇ ಬಿ ಲಿಖಿಯೇ, ಅಂಕ್ ಅವ್ರ ಶಬ್ದ ದೋನು ಮೇ ಬಿ ಲಿಖಿಯೇ. ಅವಾಗ ಏನು ಮಾಡ್ತೀರಿ, ಇಂಗ್ಲೀಷಲ್ಲಿ ನಂಬರ್ ಇರುತ್ತೆ, ಅದನ್ನು ನೀವೇನು ಮಾಡಬೇಕಾಗುತ್ತೆ, ಹಿಂದಿ ನಂಬರ್ ಮತ್ತು ವರ್ಡ್ ಎರಡನ್ನು ನೀವು ಬರೆಯೋದನ್ನು ಕಲಿಬೇಕು. ಫಾರ್ ಎಕ್ಸಾಂಪಲ್ಲು ಇಲ್ಲಿ ನಾನು ಏನು ಮಾಡ್ದೀನಿ, ಈಗ ಕಿತ್ನಾಯೇ ಏನಿ ಅದೆಷ್ಟು 15. ಅವು ಇಸೆ ಕ್ಯಾ ಕರ್ನಾ ಹೇ ಆಪ್ ಅಂಕ್ ಔರ್ ಶಬ್ದ ದೋನೋ ಮೇ ಬಿ ಲಿಖನಾ ಹೇ, ಕ್ಯಾ ಕರ್ತೆ ಹೋ ಪಹಲೆ ಹಿಂದಿ ಮೇ ಅಂಕ್ ಲಿಖತೆ ಹೋ ಬಾದ್ ಮೇ ಉಸೆ ಶಬ್ದ ಮೇ ಲಿಖತೆ ಹೋ ಇಸ್ ಪ್ರಕಾರ ಅಲ್ವಾ. ಫಸ್ಟ್ ಏನು ಮಾಡಿದ್ರಿ ನೀವು, ನಂಬರ್ ಬರೆದ್ರಿ, ಆಮೇಲೆ ಅದನ್ನೇ ವರ್ಡಲ್ಲಿ ಬರೆದ್ರಿ. ಅವಾಗ ಅದೇನಾಗುತ್ತೆ, ಇಂಗ್ಲೀಷಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಹಿಂದಿಯಲ್ಲಿ ನಂಬರ್ ಮತ್ತು ವರ್ಡಲ್ಲಿ ಬರೆದ್ರಿ ಅಲ್ವಾ. ಇಷ್ಟು ಅರ್ಥ ಆಯಿತು ಅಂತ ನಾನು ತಿಳ್ಕೊಳ್ತೀನಿ. ಆಪ್ ಕ್ಯಾ ಕರ್ನಾ ಹೇ ಏಕ್ ಸೇ ಸಾಟ್ ತಕ್ ಗಿಂತಿ ಭೂಲ್ನ್ಯಾಗ ಅವ್ರ ಸಿಕ್ನ್ಯಾಗ ದೋನೋ ಭೀ ಕಾಮ್ ಕರ್ನಾ ಬಹುತಿ ಅವಶ್ಯ ಹೇ. ಅಚ್ಛಾ ಬಚ್ಚೋ, ಆಪ್ನೆ ಇತ್ನಿ ಸಮಯ ಬಹುತಿ ಧ್ಯಾನ್ ಸೇ ಸುನೇ ಹೋ ಇಸ್ಲೇ ಮೇನೆ ಆಪ್ಕೋ ಧನ್ಯವಾದ ಬೋಲ್ ರಹಿ ಹೂ, ಧನ್ಯವಾದ.